ಸಂಗೀತಗಾರ ಶಿರೋಮಣಿ ಸಂಗೀತಗಾರ ಶಿರೋಮಣಿ ಅವರು ಕನ್ನಡಾಗಿರುತ್ತೆ ಕಾಣವರು ಮತ್ತೊಂದು ಎರಡನೇ ಬೃಂದಾಗಿ ಮಾತಾಡಲಾಗದೆ ಓಹೋ ಅಂಬುದಿಗೆ ಆಗ್ತಿಲ್ಲ ಒಬ್ಬುದಿಗೆ ನೆಲೆಯಿಲ್ಲ ಜಮ್ಮು ದೇಶದಲ್ಲಿ ನಿಮ್ಮಂತ ರಾಜರಲ್ಲಿ ಕಾಣಲಿಲ್ಲ ಅಂಕಾರದನಿಗೆ ಚಿಂಕಾರದ ಕಣ್ಣು ಚಿಕ್ಕಲಿರುವ ಚಂದ್ರಮನಂತೆ ದಿಕ್ಕಿನಲ್ಲಿರುವ ಅಂಗರಂತೆ ಹಕ್ಕಿನಲ್ಲಿರುವ ಕರಡಿನಂತೆ ಒಪ್ಪುವ ಕಟ್ಟಿದ ರಂಗಮಂಟಪದಲ್ಲಿ ಶ್ರೀನಿವಾಸನ ಬಂದವರು ತಾವು ಆಡಿಕೊಂಡ ಹಿಂದೆಯನ್ನು ಒಳಗಂಡ ಸುತ್ತಲ ರಸಗಳನ್ನು ಮತ್ತಿ ಬಿಡಲು ಪುಡಿ ಪುಡಿ ಮಾಡಿ ಇಲ್ಲದೆ ಒಳಕರೆ ನಮ್ಮನ್ನು ತಾರನ್ನು ಕೇಳುವ ಓಹೋ ಬರೇ ನಾನು ಮಾರಂದರೆ ಒತ್ತುರದಿಂದ ಕಿತ್ತೂರಿಗೆ ಹೋಗಿ ಕಿಶೋರ ಕಾಲ ಕಣ್ಣು ಹಾಕೊಂಡು ಪಂಡ್ರಾಪುರಕ್ಕೆ ಹೋಗಿ ಪಾಂಗ್ರೆ ಬೀಜವನ್ನು ತಂದು ಊರೇ ಬಂದು ಊರಿನ ನಾಗರ ಮುಂದೆ ಹೋಗಿ ನಾಟಿತ್ತು ಕಿಲೂರು ಬಂದ ಕಿರುವಾದ ಹೋಗಿತ್ತು ಬಡ್ಡೋಡಿ ಬಂದ ಬಾಡಿ ಬಾಳ್ತಿಂದಾಗಿ ನಿಂತಿತ್ತು ಎಲ್ಲ ಸಂಗೀತಗಾರ ಶಿರೋಮಣಿ ಏ ಬಾಡಿ ಕಡೆ ನನ್ನ ಗುಡ್ಡದವ್ರ ಕೈಲಿ ಬದಲಿಸೋಣ ಸಂಖ್ಯೆದವ್ರ ಕೈಲಿ ಸಲಿಕಿಸೋಣ ಖಾನಾಪುರದವ್ರ ಕೈಲಿ ಬದಲಿಸ್ಕೊಂಡು ಬಡ್ಡೋಡಿಯವ್ರ ಕೈಲಿ ಬಡ್ಡಿ ಕಡಿಸ್ಬೇಕನ್ನ ಹರ್ಕತ್ತವ್ರನ್ನ ಹರ್ಕತ್ ಮಾಡಿದ್ರು ಕೂನು ಒಂದು ಕುತಿಯ ಕೈ ಹಾಕ್ತಿದ್ರು ಕೂನು ಹೋಗಿ ಕೂಡಿತ್ತು ಹಸಪದವರು ಹಾಸನವರು ನಾವು ಸುಗರು ನಕಲಿ ಮಾಡಿದ್ರು ನಾವು ಇವರು ನ್ಯಾಯ ಮಾಡ್ತಿದ್ರು ಪುಣಾದವರು ಪುಣ ಹಿಡ್ತಂದ್ರು ಸಾಕಿರೋದವರು ಸಾಕಿರ್ತಂದ್ರು ನಾನು ಬಿಜಾಪುರಕ್ಕೆ ಹೋಗಿ ಕಾಗದ ಪತ್ರವನ್ನು ತಂದು ಕುಂಟಾಡಿಯವ್ರ ಕೈಲಿ ಗುಂಡ್ರೇಶ್ವರ ಸಂಖ್ಯಾದವ್ರ ಕೈಲಿ ಸಲಿಕೇಶ್ವರ ಖಾನಾಪುರದವ್ರ ಕೈಲಿ ಬಂದಿಸ್ಕೊಂಡು ಬಡ್ಡೋಡಿಯವ್ರ ಕೈಲಿ ಬಡ್ಡಿ ಕಳಿಸಿ ದಿಂಬುರುವುದ ಬಹುದು ದಂಡಗಳು ತಯಾರು ಮಾಡಿ ಹೊರಡವಾಗಿ ತೊರೆದು ತಂದು ಮಾಸಕ್ಕೆ ಹೋಗಿ ಮಸಿ ತಂದು ಶಾಲೆಗೆ ಹೋಗಿ ಶಾಲೆ ತಂದು ಬಿಜಾಪುರಕ್ಕೆ ಹೋಗಿ ಬಿಟ್ಕೊಂಡು ಬಂದು ಇಲ್ಲೇ ದಾಸನಾಯಿ ಮುಂದೆ ನಿಂತು ಬಾರಿಸಬೇಕಂತ ನನಗಾದ್ರೆ ಹೊಂಟಪ್ಪ ಸಾರಥ್ಯನ್ನವರು ತಾವುದಾರ ತುಂಬ ಹಿಂಡದೇ ಇರುವ ಗಾಟ ಸಾರಥಿ ನಿನ್ನ ಮಾತಿನ ಚಾತುರ್ಯಕ್ಕೆ ಮೆಚ್ಚಿದರು ಶಾಪ ಈಗೋ ಸಾರಥಿ ಎನ್ನುವ ಮಾತಿಗೆ ನಂಬು ನಂಬು ಅದು ಏನೆಂದರೆ ಶಾಪ ಕಾಲದಲ್ಲಿ 99 ಗುಣದ ಭಾರವಾಗಿರುವ ನನ್ನ ಭಂಗಾರದ ನಡಿಗೆ ಗುಣದ ಭಾರವನ್ನು ನಿನ್ನ ಕೈಗೆ ಕೊಡುವೆನು ಸಾರಥಿ ನನ್ನ ನಾಮದಲ್ಲಿ ಸಾರವನ್ನು ಹೇಳುತ್ತೇನೆ ಕೇಳುವು ಕೇಳೋದಕ್ಕೆ ಸ್ವಲ್ಪ ಧೈರ್ಯ ಬರುತ್ತಾರೆ ಮಂಡಲಗಳು ಶಾಪ ಪುಂಡ ಪ್ರಚಂಡ ಗಂಡು ಕಲಿಗಳಿಗೆ ಗಂಡ ತ್ರಿಲೋಕದ ಪುಂಡರಿಗೆ ಮುಂದ ಸಾರಥಿ ಈ ಕೋಯಿಂದ ತೀಕ್ಷ್ಣವಾದ ಕಾಲ ಧಕ್ಕರೆ ಧನಸುರವು ಉಲ್ಲಾಸದಲ್ಲಿ ನೇಳಿನಡಿಗೆಗೆ ಆಕಾಶ ಒದರಿತು ತಾರಗಳ ಕೆಳಗೆ ಉರುಳಿದವು ಸಪ್ತ ಸಮುದ್ರಗಳು ಕೇಳಿದವು ಗಿರಿ ಹರಲತಗಳು ಉಳ್ಳಾಡಿದವು ಸಾರಥಿ ಭಯಂಕರವಾದ ಈ ಕೋಯನ್ನ ಕರದಲ್ಲಿ ಒಪ್ಪುವ ಕಣ್ಣಿಗೆ ಕಠಾರಿಕೆ ಚೂರಿ ಒಳಪಕ್ಕೆ ಕಟ್ಟಿದ್ದ ಪ್ರಕಾಶದ ಮಿಂಚಿಗೆ ಝಳಕಿಸುವ ಕೋಟಿ ಶಿಡಿಲ ಕಂಚನೆಗೆ ನಿರೀಕ್ಷಳ ಭೂಮಿಯು ವಿಭಾಗವಾಯಿತು ಸಾರಥಿ ಗಂಟೆಂಬ ಗಂಟೆಯು ಅನೇಕನ ಮಣಿಮುಟ್ಟವು ಥಟ್ಟನೆ ಬಿಚ್ಚಿತು ಆದಿ ಶೇಷನವು ನಾಲಿಗೆಯನ್ನು ಕಚ್ಚಿದ್ದರು ಹೊಡೆಯುವ ಶಿವ ಖರ್ಚನೆಗೆ ಚರಿತವಾಗಿ ವಿಷಯಗಳು
ಶೇಷನು ಎನ್ನ ಗಂಗಿ ಶಿರವಾಗಿದ್ದಲ್ಲ ಎನ್ನ ಗಂಗಿ ಕಟ್ಟನೆ ಬರಲಿಕ್ಕೆ ಬಂದ ಸಾರಥಿ ಸಮುದ್ರದಲ್ಲಿರುವ ಸಮುದ್ರವನ್ನು ತುಂಬಿದ್ದರು ನಮ್ಮನು ಎನ್ನ ಗಂಗಿ ಹಕ್ಕಿಯನ್ನು ತಿರುಗಾಡುತ್ತಿರುವರು ಇಂಥ ವೀರಾದಿ ವೀರ ಪರಾಕ್ರಮಿಯಾದ ಸಂಭಾಸುರದ ಹೈತಮಾರಾದ ಸಾರಥಿ ಓಹೋ ಸೈಜಾಯ್ತು ಕುಂತಂತ ನಿಮ್ಮಿರುವ ರಾಜಮಂದಿರ ಬಿಟ್ಟು ನೆಟ್ಟಿರುವ ಸುಂದರ ಸಭಾಮಂದಿರಕ್ಕೆ ಬಂದ ಕಾರಣಕೊಂಡ ಹೆಣ್ಣುಗಳ ಸಾರಥಿ ಎನ್ನಿರುವ ರಾಜ್ಯಮಂದಿರ ಬಿಟ್ಟು ನೆಟ್ಟಿರುವ ಸಭಾಮಂದಿರಕ್ಕೆ ಬಂದ ಕಾರಣ ಅಂದರೆ ಸರಸ್ವಾದ ಕ್ಷೇಣಿಭುಜವರ ಕಿರೀಟವರ್ತನಾದ ಚಾಪ ಮಾರ್ಬಲ ಭಾಗಗಳಿಂದ ಕೋಟಿರಥ ಚತುರಂಗ ಮಾರ್ಬಲ ಸಮೇತವಾಗಿ ಮೃತ್ಯು ಪತಳ ಚಾಪ ಈ ಮೂರು ಲೋಕಗಳನ್ನು ಗೆದ್ದು ಸ್ವರ್ಗ ಲೋಕವನ್ನು ಜಯಿಸಲಾಗಿದೆ ದಿಕ್ಪಾಲಕರೆಲ್ಲ ಸೆರೆಹಿಡಿದ ಸೂರ್ಯ ಚಂದ್ರರ ಅಧಿಕಾರವನ್ನು ಸೇರಿಕೊಂಡು ಸಾರಥಿ ಬ್ರಹ್ಮ ವಿಷ್ಣು ರುದ್ರ ಈ ತ್ರಿಮೂರ್ತಿಗಳ ಗತಿಗೆ ನಾನೇ ಭಾವಿಸ್ತೇನೆ ನೆನೆಸಿ ಜಗತ್ ಸಾರ್ವಭೌಮ ಸಂಭಾಷಣ ಮಾಡೋದಿರಲು ಸಾರಥಿ ತಪ್ಪದೆ ನನ್ನ ಅಪ್ಪಣೆ ಪ್ರಕಾರ ನಡೆದುಕೊಳ್ಳುವಂತವನಾಗು ಎಲ್ಲರಿದ್ದರೆ ಉಪ್ಪಿನ ಕಾಯಿ ಚಪ್ಪರಿಸಿದಂತೆ ಸಪ್ಪಳವಿಲ್ಲದೆ ನುಂಗುತ್ತೇನೆ ನೋಡು ಅವು ಎತ್ತರದಿಂದ ಬದುಕಿ ಜೀವಿಸುವಂತ ನಾವು ಸಾರಥಿ ನೀವು ಹೇಳುವಂತ ನಡೆದುಕೊಳ್ತೇನೆ ಈ ಬುದ್ಧಿ ಸಾರಥಿ ಆರತಿಯನ್ನು ತಮ್ಮನಾದ ನಿಶಂಬರಿಗೆ ಕರೆಸುವಂತ ಸಾರಥಿ